ನಮ್ಮ ಬೆಂಗಳೂರಿನಂತೂ ಒಳ್ಳೆ ಬೈಕ್ ಇದು. ಏನಕ್ಕೆ ಅಂತಂದರೆ ನಮ್ಮ ಬೆಂಗಳೂರು ರೋಡ್ಸಿಗೆ ಒಳ್ಳೆ ಸಸ್ಪೆನ್ಷನ್ ಇದೆ, ಲಾಂಗ್ ಟ್ರಿಪ್ ಹೋಗ್ಬೇಕಂದ್ರೆ ಒಳ್ಳೆ ಕಂಫರ್ಟ್ ಇದೆ, ಹೈವೇಲಿ ಇನ್ಲೈನ್ 4 ಮಜಾ ಕೂಡ ಸಿಗುತ್ತೆ. ಎಕ್ಸಾಸ್ಟ್ ಅಂತೂ ಮೇನ್ ಹೈಲೈಟ್, ಹೋಗಿ ಕೇಳಿಸ್ಕೊಳ್ಳಿ ಇನ್ನೊಂದ್ಸಲಿ. ಬ್ಯಾಕ್ ಫೇಸ್ ಎಲ್ಲ ಕ್ರೇಜಿಯಾಗಿ ಬರುತ್ತೆ. ಈ ಗಾಡಿಯಲ್ಲಿ ಡೌನ್ ಶಿಫ್ಟ್ ಚೆನ್ನಾಗಿದೆ, ಬಟ್ ಅಪ್ ಶಿಫ್ಟ್ ಆಗುವಾಗ ಯಾಕೋ ಒಂದು ಸ್ವಲ್ಪ ಡಿಲೇ ಆಗ್ತಿದೆ. ವೆರಿ ಗುಡ್. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ಒಂದು ರಿವ್ಯೂ ಮಾಡೋದಕ್ಕೆ ಒಂದು ಸ್ಪೆಷಲ್ ಬೈಕ್ನ ತಂದಿದ್ದೀನಿ. ಅದು ಯಾವುದೂ ಅಲ್ಲ, ಕವಾಸಾಕಿ ಅವರ ನಿಂಜಾ 1000 SX. ಏನಕ್ಕೆ ಈ ಗಾಡಿನ ನಾನು ಸ್ಪೆಷಲ್ ವೆಹಿಕಲ್ ಅಂದೆ ಅಂತ ಮುಂದೆ ಕೇಳ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟ್ ಗಾಡಿ ಹೆಸರು ಬಗ್ಗೆ ತಿಳ್ಕೊಳ್ಳೋಣ. ಸೊ ನಿಂಜಾ 1000 SX ನಿಂಜಾ ಬಂದು ಕವಾಸಾಕಿ ಅವರ ಪ್ರೀಮಿಯಂ ಬೈಕ್ಸ್ಗೆ ಈ ಬ್ರ್ಯಾಂಡಿಂಗ್ನ ಕೊಡ್ತಾರೆ. ಅದಾದಮೇಲೆ 1000 ಬಂದು 1000cc ಕೆಪಾಸಿಟಿ ಇರುವಂಥ ಇಂಜಿನ್ನು. SX ಬಂದು ಸ್ಪೋರ್ಟ್ಸ್ ಟೂರಿಂಗ್ ಅಂತ ಶಾರ್ಟ್ ಫಾರ್ಮ್ ಆಗಿ ಇಟ್ಟಿರೋದು. ಇನ್ಲೈನ್ 4 ಪವರ್ ಜೊತೆಯಲ್ಲಿ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡೋದಕ್ಕೆ ಕಂಫರ್ಟಬಲ್ ಸೀಟ್ ಮತ್ತು ಸಸ್ಪೆನ್ಷನ್ ಇದೆ ಅಂತ ತೋರಿಸ್ಕೊಡುತ್ತೆ. ನಿಮಗೆ ಈ ಗಾಡಿಯಲ್ಲಿ 2 ವೇರಿಯಂಟ್ ಬರುತ್ತೆ, ನಿಂಜಾ 1000 ಮತ್ತು 1000 SX. ಸೊ ನಮ್ಮ ಮುಂದೆ ಇರೋದು SX ವೇರಿಯಂಟು. ಅದಕ್ಕೂ ಏನೇನು ಡಿಫ್ರೆನ್ಸಸ್ ಇರುತ್ತೆ ಅಂತಂದರೆ, ನಮಗೆ TFT ಡಿಸ್ಪ್ಲೇ ಬರುತ್ತೆ, ಎಲೆಕ್ಟ್ರಾನಿಕ್ ಕ್ರೂಸ್ ಕಂಟ್ರೋಲ್ ಸಿಗುತ್ತೆ, ರೈಡಿಂಗ್ ಮೋಡ್ಸ್ ಇರುತ್ತೆ, ಕ್ವಿಕ್ ಶಿಫ್ಟರ್ ಮತ್ತು ಆಟೋ ಬ್ಲಿಪರ್ ಬರುತ್ತೆ, ಮತ್ತು ಇದರಲ್ಲಿ ಸಿಂಗಲ್ ಸೈಡೆಡ್ ಎಕ್ಸಾಸ್ಟ್ ಬರುತ್ತೆ. ನಿಂಜಾ 1000 ಅಂದರೆ ಡುವೆಲ್ ಬರ್ತಿತ್ತು, ಮತ್ತು ಇದರಲ್ಲಿ ಒಳ್ಳೆ ವಿಂಡ್ಶೀಲ್ಡ್ ಕೊಟ್ಟಿದ್ದಾರೆ. ಅದಾದಮೇಲೆ ಕಂಫರ್ಟಬಲ್ ಟೂರಿಂಗ್ ಸ್ಪೆಕ್ ಆಗಿರೋಂಥ ಸೀಟ್ಸು. ಮತ್ತು ನಿಂಜಾ 1000ಗೂ SXಗೂ ಇನ್ನೊಂದು ಮೇಜರ್ ಡಿಫ್ರೆನ್ಸ್ ಏನು ಅಂದರೆ 4 kgs ಲೈಟರ್ ಆಗಿರುತ್ತೆ ಈ ವೆಹಿಕಲ್ಲು. ಬೇಸಿಕ್ಲಿ 1000 SXಗೆ ಡಿಫ್ರೆನ್ಸಸ್ ಏನೂ ಇಲ್ಲ, ಇಂಜಿನ್ ಎಲ್ಲ ಸೇಮ್ ಇದೆ. ಎಲೆಕ್ಟ್ರಾನಿಕ್ಸು ಮತ್ತು ಒಂದು ಸ್ವಲ್ಪ ಕಂಫರ್ಟಬಲ್ ಟೂರಿಂಗ್ ಸ್ಪೆಕ್ ಆಗಿರೋಂಥ ವೆಹಿಕಲ್ ಮಾಡಿ ಬಿಟ್ಟಿದ್ದಾರೆ. ಇನ್ನು ಡಿಸೈನು ಅಷ್ಟೇ ನೋಡ್ತಿರ್ಬೋದು, ಫ್ರಂಟಲ್ಲೆಲ್ಲ ಒಳ್ಳೆ ಈಗಲ್ ಥರ ಒಳ್ಳೆ ಬೀಕ್ ಡಿಸೈನ್ ಕೊಟ್ಟಿದ್ದಾರೆ. ಇನ್ನು ರಿಯರ್ ಎಂಡಲ್ಲಿ ನೋಡಿದ್ರೆ ಅಂತೂ ಸಖತ್ ಬಲ್ಕಿ ಮತ್ತು ಅಗ್ರೆಸಿವ್ ಆಗಿ ಕೊಟ್ಟಿದ್ದಾರೆ. ಆ ಹಿಂದೆಗಡೆ ಟೇಲ್ ಸೆಕ್ಷನ್ ನೋಡಿ ಹೆಂಗಿದೆ ಅಂತ, ಗಾಡಿ ತಕ್ಕನಂಗೆ ಪರ್ಫೆಕ್ಟಾಗಿ ಮಾಡಿದ್ದಾರೆ. ಮತ್ತು ಇನ್ನೊಂದೇನು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಅಂತಂದರೆ, ಈ ನಿಂಜಾ 1000 SX ಇದೆಯಲ್ಲ, ಈ ಇಂಜಿನ್ನೇ ನಮಗೆ ವರ್ಸಸ್ 1000ಅಲ್ಲೂ ಸಿಗುತ್ತೆ. ಅದಾದಮೇಲೆ ಲೆಜೆಂಡರಿ Z1000 ಇದೆಯಲ್ಲ, ಸೊ ಸೇಮ್ ಇಂಜಿನ್ನೇ 3 ವೆಹಿಕಲನ್ನು ಶೇರ್ ಮಾಡೋದು. ನಿಮ್ಮೆಲ್ರಿಗೂ ಗೊತ್ತಿರೋ ಹಂಗೆ ಇವಾಗ ನಮಗೆ ನಿಂಜಾ 1100 SX ಕೂಡ ಬಂದಿದೆ. ಸೊ ಬೇಸಿಕ್ಲಿ 100cc ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಹೊಸ ಇಂಜಿನ್ ಹಾಕ್ಕೊಂಡು ವರ್ಸಸ್ 1100 Z1100 ಬಿಟ್ಟಿದ್ದಾರೆ. ದಷ್ಟು ಜನ ಅನ್ಕೊತಾ ಇರ್ತೀರ 1000cc ಇಂಜಿನ್ ಇದೆ ಅಂತಂದರೆ 10R ಏನಕ್ಕೆ ಹೋಗೋದು, ಆರಾಮಾಗಿ ಟೂರಿಂಗ್ ಸ್ಪೆಕ್ 10R ತೊಗೊಂಡ್ಬಿಡ್ಬೋದಲ್ಲ ಅಂತ ಅನ್ಕೊತಾ ಇರ್ತೀರ. ಬಟ್ ನೋ, ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸಸ್ ಇದೆ. ಅದನ್ನೇನಂತ ತಿಳಿಸ್ತೀನಿ. 10ರಲ್ಲಿ 998cc, ಇದರಲ್ಲಿ 143cc ಆಗಿರುತ್ತೆ. ಗೊತ್ತು, ಒಂದು ಸ್ವಲ್ಪ CC ಜಾಸ್ತಿ, ಹಂಗಂದರೆ ಪವರು ಟಾರ್ಕ್ ಎಲ್ಲ ಡಿಫ್ರೆನ್ಸಸ್ ಇರುತ್ತೆ ಅಂತ ಅಂದ್ಕೊಂಡಿರ್ತೀರ. ಹೌದು, ತುಂಬ ಡಿಫ್ರೆನ್ಸಸ್ ಇದೆ. 10R ಬಂದು ಟಾಪ್ ಸ್ಪೀಡು 299 ರೀಚ್ ಆಗುತ್ತೆ, ಬಟ್ ಇದು 244 250 ಹಂಗೆ ಫಿನಿಶ್ ಆಗೋಗುತ್ತೆ. ಇನ್ನು ಪವರ್ಸ್ ಬಗ್ಗೆ ಮಾತಾಡೋಂಗಿದ್ರೆ 10R 200 ಹಾರ್ಸ್ ಪವರು, ಇದು 140 bhp. ಟಾರ್ಕ್ ಬರೋಂಗಿದ್ರೆ ಮೈಂಡ್ ಬ್ಲೋಯಿಂಗ್ ಅನ್ನಿಸ್ತು. ಏನಕ್ಕೆ ಅಂತಂದರೆ ZX 10R 114, ಇದು ಅರೌಂಡ್ 111 ಬರುತ್ತೆ. ಇದಕ್ಕೂ 10Rಗೂ ಕಂಪ್ಯಾರಿಸನ್ ಕೊಟ್ಟೆ, ಗೊತ್ತು ಅದು ಟ್ರ್ಯಾಕ್ ಫೋಕಸ್ಡು, ಇದೊಂದು ಸ್ವಲ್ಪ ಟೂರಿಂಗು. ಬಟ್ ಅದಕ್ಕೂ ಸಿಮಿಲರ್ ಇರೋ ಒಂದು ಥಿಂಗ್ ಏನು ಅಂತಂದರೆ ಮಿರರ್ಸು. ಸೊ ಈ ಗಾಡಿ ಓನರು ZX 10R ಮಿರರ್ಸ್ ಹಾಕ್ಸಿದ್ದಾರೆ. ಏನಕ್ಕೆ ಅಂತಂದರೆ ನಿಂಜಾ 1000 SXದು ವಿಯರ್ಡಾಗಿ ಬರುತ್ತೆ ಶೇಪು, ಬಟ್ ಅದೇ ಥರ ಪ್ರಾಕ್ಟಿಕ್ಯಾಲಿಟಿನೂ ಇಲ್ಲ. ಏನಕ್ಕೆ ಅಂದರೆ ನಾವು ಇದನ್ನೇನಾದರೂ ಫೋಲ್ಡ್ ಮಾಡ್ತೀರಿ ಅಂದರೆ ಟರ್ನಿಂಗ್ ರೇಡಿಯಸ್ ನೋಡಿ ಬ್ಲಾಕ್ ಆಗೋಗುತ್ತೆ. ಬಟ್ ಸ್ಟಿಲ್ ಇಟ್ ಲುಕ್ಸ್ ಗುಡ್. ಇಂಡಿಕೇಟರ್ಸ್ ಕೂಡ ಇದೆ, ಅದನ್ನೇನಾದರೂ ಕನೆಕ್ಟ್ ಮಾಡಿದ್ರೆ ಅದು ಫಂಕ್ಷನಲ್ ಇರುತ್ತೆ. ನೋಡೋದಕ್ಕೂ ಅಷ್ಟೇ, ನಾನು OEM ಅಂತಲೇ ಅಂದ್ಕೊಂಡಿದ್ದು, ಓನರ್ ಅವರಾಗವರೇ ಹೇಳಿದ್ಮೇಲೆ ನನಗೆ ಗೊತ್ತಾಯ್ತು ಹೋಗಿ. ಬಟ್ ಕವಾಸಾಕಿಯಲ್ಲಿ ಇನ್ನೊಂದು ವೆಹಿಕಲ್ ಇದೆ ಕಂಪೇರ್ ಮಾಡೋದಕ್ಕೆ. ಅದು ಯಾವುದು ಅಂತಂದರೆ ಹೊಸ 1100cc ಬಿಟ್ಟಿದ್ದಾರೆ. ಹೊಸ SX ಮತ್ತು ಹಳೆ SXಗೆ ಬ್ರ್ಯಾಂಡಿಂಗ್ ಒಂದು ಸ್ವಲ್ಪ ಚೇಂಜ್ ಆಗಿದೆ. ಸೊ ಇದರಲ್ಲಿ 1000, ಅದರಲ್ಲಿ 1100. ಇನ್ನು ಪ್ರೈಸಿಂಗ್ ಬಗ್ಗೆ ಮಾತಾಡೋಂಗಿದ್ರೆ ನಮಗೆ 1000 16 lakhs ಹಂಗೆ ವೇರಿ ಆಗ್ತಿತ್ತು. ಈಗ ಬರ್ತಿರೋ 1100 17 lakhs ಕ್ರಾಸ್ ಆಗಿದೆ. ಪ್ರೈಸಿಂಗ್ ಕ್ರಾಸ್ ಆಗಿರೋದಕ್ಕೂ ವ್ಯಾಲಿಡ್ ರೀಸನ್ ಇದೆ. ಏನಕ್ಕೆ ಅಂದರೆ ಹಳೆದರಲ್ಲಿ ನಮಗೆ 1043cc ಸಿಗ್ತಿತ್ತು, ಹೊಸದರಲ್ಲಿ 1090
89. ಇನ್ನು ಪವರ್ ಫಿಗರ್ಸ್ ಬಗ್ಗೆ ಮಾತಾಡೋಂಗಿದ್ರೆ ಒಂದು ಸ್ವಲ್ಪ ಡಿಸಪಾಯಿಂಟಿಂಗ್. ಏನಕ್ಕೆ ಅಂತಂದರೆ ಹಳೇದು ಈ ವೆಹಿಕಲ್ಲು 140 BHP ಕೊಡ್ತಿತ್ತು, ಹೊಸದು ಬಂದು 6 BHP ಹಂಗೆ ಡಿಕ್ರೀಸ್ ಮಾಡಾಕಿದ್ದಾರೆ. ಸೊ ಬೇಸಿಕ್ಲಿ 134 ಹಾರ್ಸ್ ಪವರ್ ಕೊಡ್ತಿದೆ. ಇನ್ನು ಟಾರ್ಕ್ ನೋಡೋಂಗಿದ್ರೆ ಒಂದು ಸ್ವಲ್ಪ ಇಂಪ್ರೆಸಿವ್. ಏನಕ್ಕೆ ಅಂತಂದರೆ ಈ ವೆಹಿಕಲ್ಲು 111 ಬರ್ತಿತ್ತು, ಹೊಸದು 113 ಮಾಡಿದ್ದಾರೆ. ಇನ್ನು ಟಾಪ್ ಸ್ಪೀಡ್ ಅಪ್ರಾಕ್ಸಿಮೇಟ್ಲಿ ಸಿಮಿಲರ್ ಇದೆ. ಇನ್ನು ಇಂಜಿನ್ನು ಮತ್ತು ಗೇರಿಂಗ್ ಬಗ್ಗೆ ಮಾತಾಡೋಂಗಿದ್ರೆ ಮೇಜರ್ ಚೇಂಜಸ್ ಮಾಡಿದ್ದಾರೆ ಅಂತಲೇ ಅನ್ಬೋದು. ಹಳೆ ಇಂಜಿನ್ನು IRPM ತನಕ ಹೋಗಬೇಕಾಯಿತು ಒಳ್ಳೆ ಪವರ್ ಫೀಲ್ ಮಾಡೋದಕ್ಕೆ. ಬಟ್ ಈಗ ಬರ್ತಿರೋ ಹೊಸ ಇಂಜಿನಲ್ಲಿ ಮಿಡ್ ರೇಂಜಲ್ಲೇ ಒಳ್ಳೆ ಪವರ್ ಕೊಟ್ಟಿದ್ದಾರೆ. ಇನ್ನು ಕ್ವಿಕ್ ಶಿಫ್ಟರ್ ಆಟೋ ಬ್ಲಿಪ್ಪರಲ್ಲೂ ಚೇಂಜಸ್ ಮಾಡಿದ್ದಾರೆ. ಅದೇನು ಅಂತಂದರೆ 1000ಅಲ್ಲಿ ಲೋ RPM ಅಲ್ಲಿ ತುಂಬ ಎಸಿಟೇಟ್ ಆಗ್ತಿತ್ತು. ಬಟ್ ಈಗ ಬರ್ತಿರೋ ಹೊಸ 1100ಅಲ್ಲಿ ಲೋ RPM ಅಲ್ಲೂ ಸೀಮ್ಲೆಸ್ಸಾಗಿ ವರ್ಕ್ ಆಗೋಂಗೆ ಕೊಟ್ಟಿದ್ದಾರೆ. ಬೇಸಿಕ್ಲಿ ಹೇಳ್ಬೇಕಂದ್ರೆ ಇಂಜಿನ್ ಒಂದು ಚೇಂಜ್ ಮಾಡಿಕೊಂಡು ಸಿಮಿಲರ್ ಡಿಸೈನ್ ಮತ್ತು ಎಲೆಕ್ಟ್ರಾನಿಕ್ಸ್ ಕೊಟ್ಟಿದ್ದಾರೆ. ಟೂರಿಂಗ್ ವೆಹಿಕಲ್ ಆಗಿರೋದ್ರಿಂದ ನಿಮಗೆ ಫ್ಯೂಲ್ ಕೆಪಾಸಿಟಿ 19 ಲೀಟರ್ಸ್ ಕೊಟ್ಟಿದ್ದಾರೆ. ಸೊ ಮೈಲೇಜ್ ನೋಡೋಂಗಿದ್ರೆ ನಿಮ್ಗೆ ಅರೌಂಡ್ 17 to 19 ಕಿಲೋಮೀಟರ್ಸ್ ಸಿಗುತ್ತೆ ಪರ್ ಲೀಟರು. ಇನ್ನು ರೇಂಜ್ ನೋಡೋಂಗಿದ್ರೆ ಅರೌಂಡ್ 320ಇಂದ 360. ಬಟ್ ನಮಗೆ ಮೈಲೇಜ್ ಒಂದು ಸ್ವಲ್ಪ ಡ್ರಾಪ್ ಆಗುತ್ತೆ. ಏನಕ್ಕೆ ಅಂದರೆ ಫುಲ್ ಸಿಸ್ಟಮ್ ಬ್ಲ್ಯಾಕ್ ವಿಡೋ ಎಕ್ಸಾಸ್ಟ್ ಇದೆ. ಎಂಡ್ ಕ್ಯಾನ್ ಮಾತ್ರ ಚೇಂಜ್ ಮಾಡಿದ್ದಾರೆ. ಓನರ್ಗೆ ತುಂಬ ಲೌಡ್ ಅನ್ನಿಸ್ತು, ಸೊ ಅದಕ್ಕೆ ಚೇಂಜ್ ಮಾಡಿದ್ದಾರೆ. ಬಟ್ ಸ್ಟಿಲ್ ಬೆಂಡ್ ಪೈಪ್ ಇದೆಯಲ್ಲ ಅದು ಕಂಪ್ಲೀಟಾಗಿ ಬ್ಲ್ಯಾಕ್ ವಿಡೋ ಅವ್ರದ್ದೇನೆ. ಸೊ ಎಂಡ್ ಕ್ಯಾನ್ ಚೇಂಜ್ ಮಾಡಿದ್ರೂ ನಿಮಗೆ ಲೋ RPM ಅಲ್ಲಿ ಒಂದು ಸ್ವಲ್ಪ ಹಂಗೆ ಕಡಿಮೆ ಆಗುತ್ತೆ ಅಷ್ಟೇ. IRPM ಏನಾದರೂ ಇಟ್ಕೊಂಡ್ರೆ ಸಕ್ಕದಾಗಿ ಬರುತ್ತೆ ಸೌಂಡ್ ಅಂತೂ. ಇನ್ನು ಸಸ್ಪೆನ್ಷನ್ ಬಗ್ಗೆ ನೋಡೋಂಗಿದ್ರೆ ಫ್ರಂಟಲ್ಲಿ ನಮಗೆ ಇನ್ವರ್ಟೆಡ್ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಸಿಗುತ್ತೆ. ಇನ್ನು ಹಿಂದೆಗಡೆ ಸಸ್ಪೆನ್ಷನ್ನು ಹಾರಿಜಾಂಟಲ್ ಬ್ಯಾಕ್ ಲಿಂಕ್ ಮೋನೋಶಾಕ್ ವಿತ್ ಪ್ರೀ ಲೋಡ್ ಅಡ್ಜಸ್ಟಬಲ್ ಇದೆ. ನಮ್ಮ ಬೆಂಗಳೂರಿನಂತೂ ಒಳ್ಳೆ ಬೈಕ್ ಇದು. ಏನಕ್ಕೆ ಅಂತಂದರೆ ನಮ್ಮ ಬೆಂಗಳೂರು ರೋಡ್ಸಿಗೆ ಒಳ್ಳೆ ಸಸ್ಪೆನ್ಷನ್ ಇದೆ. ಲಾಂಗ್ ಟ್ರಿಪ್ ಹೋಗ್ಬೇಕಂದ್ರೆ ಒಳ್ಳೆ ಕಂಫರ್ಟ್ ಇದೆ. ಹೈವೇಲಿ ಇನ್ಲೈನ್ 4 ಮಜಾ ಕೂಡ ಸಿಗುತ್ತೆ. ಸೊ ಬೇಸಿಕ್ಲಿ ಇದು ಬಿಟ್ಟು ನಿಮ್ಗೆ ಇನ್ನೇನೂ ಬೇಕಾಗೋದಿಲ್ಲ. ಆಲ್ರೌಂಡರ್ ವೆಹಿಕಲ್ ಥರ ಇದು ನೋಡಿ. ಸ್ಟಾರ್ಟಪ್ ಕೇಳಿಸ್ಕೊಳ್ಳಿ ಹೆಂಗಿದೆಯಲ್ವ ಐಡಲಲ್ಲೇ. ಎಸ್ ಬನ್ನಿ ಓಡೋಣ. ಇವಾಗ ಇದಾದಮೇಲೆ ಸಿಗೋಣ. ಸೊ ಎಸ್ ಹೈವೇಗೆ ಜಾಯ್ನ್ ಆಗಿದ್ದೀರಿ. ಎಲ್ಲ ಒಂದಷ್ಟು ಇನ್ಫಾರ್ಮೇಷನ್ಸ್ ಇತ್ತು. ಅದೇನೇನು ಅಂತಂದರೆ ಈ ಗಾಡಿಯಲ್ಲಿ ನಮಗೆ ಅಡ್ಜಸ್ಟಬಲ್ ಕ್ಲಚ್ ಮತ್ತು ಬ್ರೇಕ್ ಲಿವರ್ಸ್ ಬರುತ್ತೆ. ಇನ್ನು ಸೀಟ್ ಹೈಟ್ ನೋಡೋಂಗಿದ್ರೆ 835 mm ಇದೆ. ಗ್ರೌಂಡ್ ಕ್ಲಿಯರೆನ್ಸು 135. ಇನ್ನು ಟೋಟಲ್ ವೇಟ್ ನೋಡೋಂಗಿದ್ರೆ 235 ಕಿಲೋಸ್ ಇದೆ. ಈಸಿಲಿ 5'10", 5'11" ಇರೋರಿಗೆ ಈಸಿಯಾಗಿ ಮ್ಯಾನೇಜ್ ಮಾಡ್ಬೋದು ಈ ವೆಹಿಕಲ್ನ. ಸೊ ಎಸ್ ಬನ್ನಿ ಇನ್ನೆಲ್ಲ ರಿವ್ಯೂ ಸ್ಟಾರ್ಟ್ ಮಾಡೋಣ. ಈ ಗಾಡಿ ಸೌಂಡ್ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಬಾ ಏನು ಕ್ರ್ಯಾಕಲ್ಸ್ ಅಲ್ವಾ. ಸೊ ಬೆಂಡ್ ಪೈಪ್ ಕಂಪ್ಲೀಟಾಗಿ ಬ್ಲ್ಯಾಕ್ ವಿಡೋ ಅವ್ರದ್ದಾಗಿರುತ್ತೆ. ಎಂಡ್ ಕ್ಯಾನು ಕಂಪ್ಲೀಟಾಗಿ ಸ್ಟಾಕು. ಸೊ ಎಸ್ ಬನ್ನಿ ಓಡೋಣ. ಓಹೋ ಕ್ರೇಜಿ ಅಲ್ವಾ. ಶಿಫ್ಟ್ಸ್ ಎಲ್ಲ ನೆಕ್ಸ್ಟ್ ಲೆವೆಲ್ ಇದೆ ಸೌಂಡ್ ಅಂತೂ. ಓಕೆ ಪರವಾಗಿಲ್ಲ. ಟರ್ನಿಂಗ್ ರೇಡಿಯಸ್ ಕೂಡ ಚೆನ್ನಾಗಿದೆ. ಪವರ್ ನೋಡೋಣ ಹೆಂಗೆ ಪಿಕ್ಕಾಗುತ್ತೆ ಅಂತ. ಫಸ್ಟ್ ಸ್ಪೋರ್ಟ್ಸಲ್ಲಿ ಓಡಿಸಿ ನೋಡೋಣ. ಕ್ರೇಜ್ ಇದೆ ಟಾರ್ಕ್ ಅಂತೂ. ಬನ್ನಿ ಇವಾಗ ಸೈಡ್ಗೆ ಹಾಕ್ಕೊಂಡು ರೈಡರ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಡೌನ್ ಶಿಫ್ಟ್ ನೋಡಿ. ಓಹೋ ಹೋ ಸಖತ್ ಸ್ಮೂತ್ ಮತ್ತು ಕ್ರೇಜಿಯಾಗಿ ಶಿಫ್ಟ್ ಆಗುತ್ತೆ. ಸ್ಪೋರ್ಟ್ಸಿಂದ ರೋಡ್ ಆದಮೇಲೆ ರೇನ್ ಆದಮೇಲೆ ನಮಗೆ ರೈಡರ್ ಬರುತ್ತೆ. ಸೊ ಫುಲ್ ಪವರ್ ಮತ್ತು ಟ್ರಾಕ್ಷನ್ ಕಂಟ್ರೋಲ್ 2 ಇದೆ. ಸೊ ಬನ್ನಿ ಇವಾಗ ನೋಡೋಣ ಹೆಂಗಿದೆ ಪವರ್ ಅಂತ. ಕ್ರೇಜಿ 111 nm ಆಫ್ ಟಾರ್ಕ್. ಸರಿಯಾಗಿ ಕಿಕ್ ಏನಾಗುತ್ತೆ. ಪ್ರಾಪರ್ ರೈಡಿಂಗ್ ಮೋಡ್ ಹೋಗಿ ಇದು ರೈಡರ್. ಹೈವೇಗಳಿಗಂತೂ ಹೇಳಿ ಮಾಡೋದಂಗಿದೆ. ಹೆವಿ ಟಾರ್ಕು. ಓಹೋ ಕ್ರೇಜ್ ಆಗಿದೆ. ಹೋಗಿ ನಿಮಗೆ ನೀಟಾಗಿ ಕೇಳಿಸಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಅಲ್ಟಿಮೇಟ್. ಏನು ಸ್ಟಾಕ್ ಮಫ್ಲರ್ ಇಟ್ಕೊಂಡು ಇಷ್ಟು ಸೌಂಡ್ ಬರುತ್ತೆ. ಕ್ರೇಜ್ ಆಗಿದೆ. ಹೋಗಿ ಸೀಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸ್ಪೋರ್ಟ್ಸ್ ಟೂರರು ಕಂಫರ್ಟ್ ಇಲ್ದಿರ ಇರುತ್ತಾ. ನಿಮಗೆ ಓಡಿಸೋಗೋ ಅಷ್ಟೇ ದೊಡ್ಡ ಬೈಕ್ ಅಂತ ಪ್ರಾಪರಾಗಿ ಫೀಲ್ ಆಗುತ್ತೆ.
ಸೀಟ್ ಹೈಟ್ ಎಲ್ಲ ಒಂದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ವೇಟ್ ಎಲ್ಲ ಒಂದು ಸ್ವಲ್ಪ ಮೂವ್ ಮಾಡೋ ಗೊತ್ತಾಗುತ್ತೆ. ಬಟ್ ಒನ್ಸ್ ನೀವು ಹೈವೇಲಿದ್ದಾಗ ಏನೇನು ಫೀಲ್ ಆಗಲ್ಲ. ಹೋಗಿ ಟರ್ನಿಂಗು ಅಷ್ಟೇ ಲೋ ಸ್ಪೀಡ್ಸಲ್ಲಿ ಅಷ್ಟೊಂದೇನು ಪ್ರಾಬ್ಲಮ್ ಇರೋದಿಲ್ಲ ವೇಟಿಂದ. ನಿಮಗೆ ಹ್ಯಾಂಡಲ್ ಬಾರ್ಸ್ ಎಲ್ಲ ಒಂದು ಸ್ವಲ್ಪ ಅಪ್ರೈಟು ಮತ್ತು ಮೇಲೆ ಕೊಟ್ಟಿರೋದ್ರಿಂದ ಕಂಫರ್ಟಬಲ್ ಪೊಸಿಷನ್ ಇದೆ. ಓಹೋ ನೆಕ್ಸ್ಟ್ ಲೆವೆಲ್. ಹೋಗಿ ಕ್ವಿಕ್ ಶಿಫ್ಟರ್, ಆಟೋ ಬ್ಲಿಪ್ಪರು ಸಖತ್ ಸೀಮ್ಲೆಸ್ ಆಗಿ ಶಿಫ್ಟ್ ಆಗ್ತಿದೆ. ಓಹೋ ಡೌನ್ ಶಿಫ್ಟ್ಸ್ ಅಂತೂ ಮೇನ್ ಹೈಲೈಟ್ ಈ ಗಾಡಿದು. ಕ್ವಿಕ್ ಶಿಫ್ಟರ್ ಅಷ್ಟೇ ಹೋಗಿ ಸಾಕಾದ ವರ್ಕ್ ಆಗ್ತಿದೆ. ಬ್ರೇಕ್ ಹಿಂದೆಗಡೆ ಒಂದು ಸ್ವಲ್ಪ ಹಂಗೆ ವೀಕ್ ಇದೆ. ಬ್ರೇಕ್ ಪ್ಯಾಡ್ಸು ನನ್ನ ಪ್ರಕಾರ ಅದೇನೆ ಡಸ್ಟೆಲ್ಲ ಅಕ್ಯುಮುಲೇಟ್ ಆಗಿರುತ್ತಲ್ವ, ಅದರಿಂದ ಪ್ರಾಪರಾಗಿ ಹಿಡಿತಿಲ್ಲ. ಬಟ್ ಫ್ರಂಟ್ ಅಂತೂ ಸಖತ್ ಸಾಲಿಡ್ ಆಗಿದೆ. ಕ್ರೇಜಿ ಹೋಗಿ ಬೈಕ್ ಇದಂತೂ. ಆಗಲೇ ಒಂದು 2-3 ಹಂಪುಗಳೆಲ್ಲ ಸಿಕ್ತು. ಆ ಲಂಪ್ ಇದ್ದಿದ್ದೇ ಗೊತ್ತಾಗಿಲ್ಲ, ಅಷ್ಟು ಸಾಫ್ಟಾಗಿ ತಗೊಳುತ್ತೆ. ನಾನು ನಿನ್ನೆ ರಿಸರ್ಚ್ ಮಾಡುವಾಗ ಅದೇ ನೋಡ್ತಿದ್ದೆ. ಸೀಟು ಮತ್ತು ಸಸ್ಪೆನ್ಷನ್ ಅಂತೂ ಕ್ರೇಜಿಯಾಗಿ ಕೊಟ್ಟಿದ್ದಾರೆ. ಟೂರಿಂಗ್ ಮಾಡಿಸ್ದಂಗೆ ಇರುತ್ತೆ ಅಂತ ಓದ್ತಿದ್ದೆ. ಮೇ ಬಿ ಸೀಟ್ ಚೆನ್ನಾಗಿರ್ಬೋದು, ಸಸ್ಪೆನ್ಷನ್ ಅಷ್ಟು ಚೆನ್ನಾಗಿರುತ್ತಾ ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ನಿಜವಾಗ್ಲೂ ಸಾಕಾಗಿದೆ. ಬಟ್ ಒಂದೇನು ಅಂತಂದರೆ ಆಟೋ ಬ್ಲಿಪ್ಪರು ಶಿಫ್ಟರು ಎರಡೂ ಲೋ RPMಲ್ಲಿ ಒಂದು ಸ್ವಲ್ಪ ಹೆಸಿಟೇಟ್ ಆಗುತ್ತೆ. ನಾನು ಅದ್ರ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ. ಹೊಸ ಅದು 1100 SX ಬರ್ತಿದೆಯಲ್ಲ, ಅದರಲ್ಲಿ ಕಂಪ್ಲೀಟಾಗಿ ಇಂಪ್ರೂವ್ ಮಾಡಿದ್ದಾರೆ. ಇದನ್ನಪ್ಪ ಎಕ್ಸಾಸ್ಟ್ ಅಂತೂ. ಟನಲ್ ಬಂತು. ಟನಲ್ ನಮ್ಮ ಬೈಕರ್ಸಿಗೆ ಫೇವ್ರೆಟ್ ಸ್ಪಾಟ್ ಇದು, ರೆವ್ ಮಾಡೋದಕ್ಕೆಲ್ಲ. ಕ್ರೇಜಿ ಸಾಕಾಗಿತ್ತು ಹೋಗಿ ಟನಲಲ್ಲಿ ಸೌಂಡ್ ಅಂತೂ. ಓಹೋ ಶಿಫ್ಟ್ ನೋಡಿದ್ರ ಕ್ರೇಜಿ ಅಗ್ರೆಸಿವ್ ಇತ್ತು ಹೋಗಿ. ಪವರ್ ಅಂತೂ RPM ಹೋದಾಗೇನೆ ಇದರಲ್ಲಿ ಒಳ್ಳೆ ಮಜಾ ಇರೋದು. ಮಿಡಲಲ್ಲೆಲ್ಲ ಒಂದು ಸ್ವಲ್ಪ ಪರವಾಗಿಲ್ಲ, ಬಟ್ ಸ್ಟಿಲ್ ಇಂಪ್ರೂವ್ ಮಾಡಿದಾರಲ್ವ ಇವಾಗ, ಒಳ್ಳೆ ಚೇಂಜಸ್ಸೇ ಮಾಡಿದ್ದಾರೆ. ನಿಂಜಾ 1000 SXದು ಫೀಡ್ಬ್ಯಾಕ್ ತೊಗೊಂಡು 1100ನ ಕ್ಲೀನಾಗಿ ಮಾಡಿದ್ದಾರೆ. ಅದು ನೋಡೋಣ, ಮೇ ಬಿ ಚಾನ್ಸ್ ಸಿಗ್ಬೋದು ಅದನ್ನು ಓಡಿಸೋದಕ್ಕೆ. ಇಫ್ ಇನ್ ಕೇಸ್ ಏನಾದರೂ ಸಿಕ್ಕಿದ್ರೆ ಅದನ್ನು ರಿವ್ಯೂ ಮಾಡೋಣ. ನಾನು ಸುಜುಕಿ ಹಯಾಬುಸಾ ಇಟ್ಕೊಂಡು ಸುಜುಕಿ ಬ್ರ್ಯಾಂಡಿನ ವೆಹಿಕಲ್ಸೇ ಜಾಸ್ತಿ ಓಡಿಸ್ಲಿಲ್ಲ ಹೋಗಿ. ಪ್ರೀಮಿಯಂ ವೇರಿಯಂಟು ಆಲ್ಮೋಸ್ಟ್ ಆಲ್ ಕವಾಸಾಕಿಯಲ್ಲಿ ಎಲ್ಲ ಓಡಿಸ್ಬಿಟ್ಟಿದ್ದೀನಿ ಹೋಗಿ. ಎಲ್ಲ ಅಂತಂದರೆ 3 ವೇರಿಯಂಟು. ಯಾವುದಾದ್ರು ಅಂದರೆ ZX10R, Z900 ಮತ್ತು ನಿಂಜಾ 1000 SX. ಕ್ರೇಜಿ ಹೋಗಿ ನಿಜವಾಗ್ಲೂ. ಎಲ್ಲದರಲ್ಲೂ ನಾನು ಅಬ್ಸರ್ವ್ ಮಾಡಿದ್ದೇನು ಅಂತಂದರೆ ಸ್ಮೂತ್ ಡೆಲಿವರಿ, ರಿಫೈನ್ಡ್ ಇಂಜಿನ್ನು. ಶಿಫ್ಟಿಂಗ್ ಏನಾದರೂ ಬಂತು ಅಂದರೆ ಕವಾಸಾಕಿಗಿನ್ನ ಇನ್ಯಾವುದೂ ಇಲ್ಲ ಹೋಗಿ. ಡೌನ್ ಶಿಫ್ಟ್ ಅಂತೂ ಅಲ್ಟಿಮೇಟ್. ಇದರಲ್ಲಿ ಪ್ರಾಪರ್ ಟೂರಿಂಗ್ ವೆಹಿಕಲ್ ಯಾವ ಥರ ಇರಬೇಕೋ ಆ ಥರ ಮಾಡಿಬಿಟ್ಟಿದ್ದಾರೆ ಕವಾಸಾಕಿ ಅವರು. ಇನ್ನು ವರ್ಸಸ್ ಎಲ್ಲ ಹೆಂಗಿರುತ್ತೆ ಯೋಚನೆ ಮಾಡಿ. ಇದೇ ಇಂಜಿನ್ನು ಇನ್ನೂ ಕಂಫರ್ಟಬಲ್ಲು, ಮತ್ತು ಅದು ADV ಅಲ್ವಾ, ಸಸ್ಪೆನ್ಷನ್ ಅಂತೂ ಇನ್ನೂ ಸಖತ್ತಾಗಿರುತ್ತೆ ನೋಡಿ. ಲೋ RPMಲ್ಲಿ ಏನಾದರೂ ಥ್ರಾಟಲ್ ಕೊಟ್ಟಾಗ ಅಷ್ಟೊಂದೇನು ಸೌಂಡೇ ಗೊತ್ತಾಗೋದಿಲ್ಲ. ಬಟ್ ಯಾವಾಗ ನೀವು ಡೌನ್ ಶಿಫ್ಟ್ ಮಾಡಿಬಿಟ್ಟು ಏನಾದರೂ RPMಗೆ ಹೋಗ್ತಿರಲ್ಲ, ಕ್ರೇಜಿ ಫನ್ನು. ಅಗ್ರೆಸಿವ್ ರೈಡಿಂಗೂ ಕ್ರೇಜ್ ಆಗಿದೆ. ಬಟ್ ಒಂದೇನು ಅಂದರೆ ವಿಂಡ್ ಬ್ಲಾಸ್ಟ್ ಹೆವಿ ಆಗಿದೆಯಪ್ಪ. ಈ ಸ್ಟಾಕ್ ವಿಂಡ್ಶೀಲ್ಡ್ ಏನಿದೆಯಲ್ಲ, ನನ್ನ ನೈಟ್ ಕರೆಕ್ಟಾಗಿ ಹೆಲ್ಮೆಟ್ಗೆ ಬಂದು ಹೊಡಿತಿದೆ. ಆಗ್ಲಿಂದ ಆ ಕಡೆ ಈ ಕಡೆ ಪುಷ್ ಆಗ್ತಿದೆ ಹೈ ಸ್ಪೀಡ್ಸಲ್ಲೆಲ್ಲ. ಅದೇ ಪ್ರಾಪರಾಗಿರೋಂಥ ಒಂದು ವಿಂಡ್ಶೀಲ್ಡ್ ಹಾಕಿಸ್ಕೊಂಡ್ರೆ ಹೈ ಸ್ಪೀಡಲ್ಲೆಲ್ಲ ನಿಮ್ಗೊಂದು ಸ್ವಲ್ಪ ವಿಂಡ್ ಬ್ಲಾಸ್ಟು ಅವಾಯ್ಡ್ ಆಗುತ್ತೆ. ಅದರಲ್ಲಿ ಆ TFT ಡಿಸ್ಪ್ಲೇ ನೋಡಿ ಎಷ್ಟು ಬ್ರೈಟ್ ಆಗಿದೆ. ಸೇಮ್ Z900 ಅಷ್ಟೇ ಇದೇ TFTನೇ ಬರೋದು. ಈ ಗಾಡಿಯಲ್ಲಿ ಡೌನ್ ಶಿಫ್ಟ್ ಚೆನ್ನಾಗಿದೆ, ಬಟ್ ಅಪ್ ಶಿಫ್ಟ್ ಆಗುವಾಗ ಯಾಕೋ ಒಂದು ಸ್ವಲ್ಪ ಡಿಲೇ ಆಗ್ತಿದೆ. ವೆರಿ ಗುಡ್. ಕಾರ್ನರಿಂಗ್ ಮಾಡೋಕ್ಕೂ ಅಷ್ಟೇ ಈಸಿಯಾಗಿ ಮಾಡ್ಬೋದು. ಬಟ್ ಒಂದೇನು ಅಂತಂದರೆ ಹೈಟ್ ಇರೋದ್ರಿಂದ ಸ್ವಲ್ಪ ಹಂಗೆ ಕಷ್ಟ ಆಗುತ್ತೆ. ಅದರಲ್ಲಿ ಬರೋದನ್ನ ರೋಡ್ 6 ಟೈರ್ಸ್ ಹಾಕ್ಸಿದ್ದಾರೆ.
ಟೂರಿಂಗಿಗೆ ಮಾಡಿಸಿದಂಥ ಟಯರು. ರೇನಲ್ಲಂತೂ ಒಳ್ಳೆ ಗ್ರಿಪ್ ಸಿಗುತ್ತೆ, ಲೈಫೆಲ್ಲ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಹೋಗಿ ಕ್ರೇಜಿ ಆಗಿತ್ತು. ಆಲ್ಮೋಸ್ಟ್ ಆಲ್ ಎಲ್ಲ ಡೀಟೇಲ್ಸು ತಿಳಿಸ್ಕೊಟ್ಬಿಟ್ಟಿದ್ದೀನಿ. ಆಹಾ, ಕ್ರೇಜಿ ಡೌನ್ ಶಿಫ್ಟ್ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಹೋಗಲಿ. ವೆಹಿಕಲ್ ಅಂತೂ ಆಲ್ಮೋಸ್ಟ್ ಆಲ್ ಏನು 10.5 ತನಕ ಇದೆ RPM. ಸಖತ್ ಕಂಫರ್ಟು ಮತ್ತು ಒಳ್ಳೆ ಸಸ್ಪೆನ್ಷನ್ ಸೆಟಪ್ ಕೊಟ್ಟಿದ್ದಾರೆ. ಎಕ್ಸಾಸ್ಟ್ ಅಂತೂ ಮೇನ್ ಹೈಲೈಟ್. ಹೋಗಿ ಕೇಳಿಸ್ಕೊಳ್ಳಿ ಇನ್ನೊಂದ್ಸಲಿ. ಬ್ಯಾಕ್ ಫೇಸ್ ಎಲ್ಲ ಕ್ರೇಜಿಯಾಗಿ ಬರುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಕವಾಸಾಕಿ ಅವರ ನಿಂಜಾ 1000 SX ರಿವ್ಯೂ ಎಷ್ಟಾಗಿತ್ತು, ನಿಮಗೆಲ್ಲ ಏನು ಅನಿಸ್ತು ಅಂತ ನನಗೆ ಕಂಪ್ಲೀಟಾಗಿ ಹೇಳಿ. ಒನ್ಸ್ ಅಗೇನ್ ಈ ಗಾಡಿನ ನನಗೆ ರಿವ್ಯೂ ಕೊಟ್ಟಿದ್ದಕ್ಕೆ ಭರತ್ ನನಗೆ ಥ್ಯಾಂಕ್ಸ್ ಹೇಳಲೇಬೇಕು. ಸೊ ಎಸ್, ಸ್ಟೇ ಸೇಫ್ ಅಂತ ಹೇಳಿ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಹಂಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿ ಆಲ್ ಸೂನ್ ಇನ್ ದ ನೆಕ್ಸ್ಟ್ ವಿಡಿಯೋ. ಬಾಯ್.